ಹಲೋ ದೇಶ ಫ್ಯಾಮಿಲಿ, ಸ್ವಾಗತ ನನ್ನ ಚಾನಲ್ಗೆ. ಒಂದು ನಾಯ್ಸ್ ಕಡೆಯಿಂದ ಒಂದು ಹೊಸ ಸ್ಮಾರ್ಟ್ ವಾಚ್ ಲಾಂಚ್ ಆಗ್ತಾ ಇದೆ. ನಾಯ್ಸ್ ಕಲರ್ ಫಿಟ್ ಟ್ರೈಸ್ ಅಂತ. ಇದು ಸ್ಪೆಸಿಫಿಕೇಶನು, ಪ್ರೈಸು ಎಲ್ಲ ಲೀಕ್ ಆಗಿದೆ ಅಂತ ಅನ್ಬೋದು. ಹಾಗೆ ಲಾಂಚಿಂಗ್ ಡೇಟು ಲೀಕ್ ಆಗಿದೆ. ಹಾಗೆ ಸ್ಪೆಸಿಫಿಕೇಶನ್ ವಿಚಾರಕ್ಕೆ ಬಂದರೆ 1.83 HD ಡಿಸ್ಪ್ಲೇ ಜೊತೆ ಬರ್ತಾ ಇದೆ ಅಂತ ಅನ್ಬೋದು. ಹಾಗೆ ಇದರಲ್ಲಿ ಬ್ಲೂಟೂತ್ ಕಾಲಿಂಗು, ವಾಯ್ಸ್ ಕಂಟ್ರೋಲು ಜೊತೆಗೆ ಬರ್ತಾ ಇದೆ. ಹಾಗೆ ಇದರಲ್ಲಿ IP67 ಡಸ್ಟ್ ರೆಸಿಸ್ಟೆನ್ಸ್, ವಾಟರ್ ರೆಸಿಸ್ಟೆನ್ಸ್ ಸಿಗ್ತಾ ಇದೆ ಅಂತ ಅನ್ಬೋದು. ಬ್ಯಾಟ್ರಿ ವಿಚಾರಕ್ಕೆ ಬಂದರೆ ಅಪ್ ಟು 7 days ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಹಾಗೆ ಇದರಲ್ಲಿ 100+ ಸ್ಪೋರ್ಟ್ಸ್ ಮೋಡ್ ಬರುತ್ತೆ ಅಂತ ಅನ್ಬೋದು. ಹಾಗೆ ಇದರಲ್ಲಿ SpO2 ಹೆಲ್ತ್ ಮಾನಿಟರಿಂಗ್ ಹಲವಾರು ಫೀಚರ್ಸ್ ಜೊತೆ ಬರ್ತಾ ಇದೆ. ಹಾಗೆ ಇದರಲ್ಲಿ ಕಲರ್ ವೇರಿಯಂಟ್ ವಿಚಾರಕ್ಕೆ ಬಂದರೆ ಬ್ಲ್ಯಾಕು, ಬ್ಲೂ, ವೈಟ್ ಕಲರ್ಸಲ್ಲಿ ಲಾಂಚ್ ಆಗ್ತಾ ಇದೆ ಅಂತ ಅನ್ಬೋದು. ಹಾಗೆ ಇದರ ಪ್ರೈಸ್ ವಿಚಾರಕ್ಕೆ ಬಂದರೆ 1499 ಲಾಂಚ್ ಆಗ್ತಾ ಇದೆ. ಹಾಗೆ ಇದು ಯಾವಾಗ ಲಾಂಚ್ ಅಂದರೆ 31 ಜುಲೈ 2023 ಲಾಂಚ್ ಆಗ್ತಾ ಇದೆ. ನೀವಿನ್ನೂ ಚೆಕ್ಔಟ್ ಮಾಡಿಲ್ಲ ಅಂದರೆ ಹೋಗಿ ಚೆಕ್ಔಟ್ ಮಾಡಿ.